ಸ್ನೇಹಿತರೆ, ನಾವೀಗ ವೀರ ಸಿಂಧೂರ ಲಕ್ಷ್ಮಣ ಸಮಾಧಿ ಇರುವಂತಹ ಸ್ಥಳದಲ್ಲಿದ್ದೇವೆ. ಇದು ಬಿಳಿಗಿ ಕ್ರಾಸ್ ಅಂದರೆ ಬಿಳಿಗಿಯ ಪೊಲೀಸ್ ಠಾಣೆಗೆ ತೆರಳುವಂತಹ ರಸ್ತೆಯ ಪಕ್ಕದಲ್ಲಿರುವಂಥದ್ದು. ನಾವು ಈ ಭಾಗದಲ್ಲಿ ತೋರಿಸ್ತಾ ಇದ್ದೇವೆ, ಇದೇ ವೀರ ಸಿಂಧೂರ ಲಕ್ಷ್ಮಣನನ್ನು ಸಮಾಧಿ ಮಾಡಿದಂತಹ ಸ್ಥಳ. ಒಳಗಡೆ ಅವರ ಸಮಾಧಿ ಇದೆ, ಅದು ಯಾವ ರೀತಿ ಇದೆ, ಇನ್ನೂ ಕೂಡ ಇಲ್ಲಿ ಏನೇನು ಕೆಲಸಗಳು ಆಗಬೇಕಾಗಿದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಯಾಕಂದರೆ ಒಳಗಡೆ ನಾವು ಹೋಗಿ ನೋಡಿದಾಗ ಇಲ್ಲಿ ಒಂದು ಸಮಾಧಿ ಸ್ಥಳ ಕಾಣುತ್ತೆ. ಇಲ್ಲಿಯೇ ಅವರನ್ನು ಸಮಾಧಿ ಮಾಡಲಾಗುತ್ತೆ. ಕಪ್ಪರಪಡಿಯಮ್ಮ ಬೆಟ್ಟದಲ್ಲಿ ಅವರನ್ನು ಗುಂಡಿಕ್ಕಿ ಸಾಯಿಸಿದ ನಂತರ ಅಲ್ಲಿಂದ ಕೆಳಗಡೆಗೆ ತೆಗೆದುಕೊಂಡು ಬರ್ತಾರೆ. ಈ ಕ್ರಾಸ್ನಲ್ಲಿ ಏನಿದೆ, ಈ ಒಂದು ಪ್ರದೇಶದಲ್ಲಿ ತಂದು ಅವರನ್ನು ಇಲ್ಲಿ ಸಮಾಧಿ ಮಾಡಲಾಗುತ್ತೆ. ಮೇಲೆ ಈಶ್ವರಲಿಂಗವನ್ನು ಇಟ್ಟಿರುವಂಥದ್ದು, ಅಂದರೆ ಇಲ್ಲಿ ದಿನನಿತ್ಯ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತೆ. ಇದನ್ನು ನೋಡಿಕೊಳ್ಳೋದಕ್ಕೆ ವ್ಯಕ್ತಿಯವರನ್ನು ಕೂಡ ಇಲ್ಲಿ ನೇಮಕ ಮಾಡಲಾಗಿದೆ. ಅವರು ಕೂಡ ದಿನನಿತ್ಯ ಇಲ್ಲಿ ಆಗಮಿಸಿ ಪೂಜೆ ಪುನಸ್ಕಾರಗಳ ಕಾರ್ಯದ ಜೊತೆಗೆ ಈ ಒಂದು ಭವನ ಏನು ನಿರ್ಮಾಣ ಮಾಡಿದ್ದಾರೆ, ಈ ಭವನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮೇಲ್ವಿಚಾರಣೆಯನ್ನು ಅವರು ನೋಡ್ಕೋತಾ ಇದ್ದಾರೆ. ಒಟ್ಟು ಇದು ವೀರ ಸಿಂಧೂರ ಲಕ್ಷ್ಮಣ ಅವರ ಸಮಾಧಿಯ ಸ್ಥಳ. ಆಮೇಲೆ ಜೊತೆಗೆ ನಾವು ಹೊರಗಡೆ ಹೋಗಿ ನೋಡಿದಾಗ ಕೂಡ ಇಲ್ಲೊಂದು ವೃತ್ತ ಕಾಣುತ್ತೆ, ಅದು ವೀರ ಸಿಂಧೂರ ಲಕ್ಷ್ಮಣನ ವೃತ್ತ. ಅಲ್ಲಿ ಕಾಣ್ತಾರುವಂತಹ ವೃತ್ತ ಏನಿದೆ, ಅದು ವೀರ ಸಿಂಧೂರ ಲಕ್ಷ್ಮಣನವರ ಒಂದು ಮೂರ್ತಿ. ಅದನ್ನು ಕವರ್ ಮಾಡಲಾಗಿದೆ, ಇನ್ನೂ ಕೂಡ ಅದು ಉದ್ಘಾಟನೆಗೊಂಡಿಲ್ಲ. ಸ್ಥಳೀಯ ಪ್ರಮುಖರು ಈ ಬಗ್ಗೆ ಕಾಳಜಿ ವಹಿಸಿ ಅದನ್ನು ಆದಷ್ಟು ಬೇಗ ಉದ್ಘಾಟನೆ ಮಾಡಬೇಕಿರೋದು ಕೂಡ ಸ್ಥಳೀಯರ ಒಂದು ಒತ್ತಾಯ ಆಗಿದೆ. ಒಟ್ಟಾರೆ ನಾವು ಇವತ್ತು ವೀರ ಸಿಂಧೂರ ಲಕ್ಷ್ಮಣರ ಸಂಬಂಧಪಟ್ಟಂತಹ ಅನೇಕ ಸ್ಥಳಗಳನ್ನು ನೋಡಿದ್ದೇವೆ. ಗೌಡರ ಮನೆತನಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಿದ್ದೇವೆ. ಒಟ್ಟಾರೆ ಸಿಂಧೂರ ಲಕ್ಷ್ಮಣನ ಅವರಿಗೆ ಸಂಬಂಧಪಟ್ಟಂತಹ ಅನೇಕ ಘಟನಾವಳಿಗಳನ್ನು ತಮ್ಮ ಮುಂದೆ ಇಡುವ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಜನಪದರ ಬಾಯಲ್ಲಿ ಇಂದೂ ಕೂಡ ಹಾಗೂ ಇತಿಹಾಸದ ಪುಟಗಳಲ್ಲಿ ವೀರ ಸಿಂಧೂರ ಲಕ್ಷ್ಮಣ ಜೀವಂತವಾಗಿದ್ದಾರೆ. ಅವರಿಗೆ ಸಂಬಂಧಪಟ್ಟಂತಹ ಭವನವಾಗಲಿ, ಅವರ ಸಮಾಧಿ ಸ್ಥಳನ ಸ್ಮಾರಕವನ್ನಾಗಿ ಮಾಡುವಂಥ ಒಂದು ಕೆಲಸ ಆಗಬೇಕಾಗಿದೆ. ಅವರ ವೃತ್ತ ಆದಷ್ಟು ಬೇಗ ಉದ್ಘಾಟನೆ ಆಗಬೇಕಾಗಿದೆ. ಅವರನ್ನು ಮತ್ತೆ ನೆನಪಿಸಿಕೊಳ್ಳುವಂತಹ ಕಾರ್ಯಗಳು ಆಗಬೇಕಾಗಿದೆ. ನಮಸ್ಕಾರ.